गुलबर्गा डिस्ट्रिक्ट कमलापुर विलेज में सोशल एक्टिविस्ट सैयद बाबा के जन्मदिन के मौके पर सद्दाम, इमरान, सागर, भीमा, मिथुन, सोहेल, भुज्जू और दीगर दोस्त और चाहने वालों की जानिब से एक यादगार जन्मदिन मनाया गया। इस खास मौके पर गवर्नमेंट हॉस्पिटल में मरीजों के दरमियान फ्रूट्स डिस्ट्रीब्यूट किया गया। इसके साथ ही बेघर, गरीब और मुस्तहिक लोगों के लिए फूड डिस्ट्रीब्यूट किया गया। और सिर्फ इतना ही नहीं, गवर्नमेंट स्कूल के स्टूडेंट्स के दरमियान बुक्स और पेन्स डिस्ट्रीब्यूट किए गए हैं। इस मौके पर तमाम दोस्तों और चाहने वालों ने सोशल एक्टिविस्ट सैयद बाबा की सेहत, खुशहाली और लंबी उम्र के लिए दुआ करते हुए उनकी समाजी खिदमत को भी सराहा है। ದಲಿತರ ಆಶಾ ಕಿರಣ, ಬಡವರ ಬಂಧು, ಹಿಂದೆಂದೂ ಇರದ ಮುಂದೆಂದೂ ಆಗದಂತ ಒಬ್ಬ ಹಿಂದೆಂದೂ ಮತ್ತು ಮುಂದೆಂದೂ ಆಗದಂತ ವ್ಯಕ್ತಿತ್ವವುಳ್ಳ ನಮ್ಮ ಆತ್ಮೀಯ ಸಹೋದರ ಸೈಯದ್ ಕರೀಂ ಬಾಬಾ ಅವರಿಗೆ 47ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಹಜರತ್ ಸುಲ್ತಾನ್ ವತಿಯಿಂದ ನಾವು ಕೋರುತ್ತೇವೆ। ಅದೇ ರೀತಿಯಾಗಿ ನಮ್ಮ ಕಮಲಾಪುರ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಐವತ್ತು ರೋಗಿಗಳಿಗೆ ಹಣ್ಣು ವಿತರಣೆ ಕಾರ್ಯಕ್ರಮ ಹಾಗೂ ಇಲ್ಲ ಸ್ಲಂ ಬೋರ್ಡ್ ನಲ್ಲಿ ಇರ್ತಕ್ಕಂಥ ಬಡ ಜನರಿಗೆ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ। ಅವರ ಅಭಿಮಾನಿ ಬಳಗದವರಿಗೆ ತುಂಬಾ ಧನ್ಯವಾದಗಳು ಹೇಳಿ ಮತ್ತೊಮ್ಮೆ ಸೈಯದ್ ಬಾಬಾ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯಗೊಳಿಸುತ್ತೇವೆ। जय हिंद, जय भीम। बाबा भैया का बर्थडे है, 47 बर्थडे है आज उनका। पूरे हम अभिमानी आज विश कर रहे हैं सैयद बाबा भैया को। ವತಿಯಿಂದ ಹಣ್ಣು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ। ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ವೈದ್ಯಾಧಿಕಾರಿಗಳಿಗೂ ಹಾಗೂ ಸಿಬ್ಬಂದಿಯವರಿಗೂ ತುಂಬಾ ಧನ್ಯವಾದಗಳು ಹೇಳುತ್ತೇನೆ। ಅದೇ ರೀತಿಯಾಗಿ ಅವರ ಅಭಿಮಾನಿಗಳಾದಂತ ಸೈಯದ್ ಇಮ್ರಾನ್ ಹಾಗೂ ಸಫಲ್ ಚೌಧರಿ ತುಂಬಾ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತೇನೆ। बर्थडे पर जो है आप तमाम को जो है काफी और पेन्स का तोहफा दिया गया है, तो हम सब जो है उनके लिए अच्छे दुआ करेंगे।